ಅನ್ನದಾನಕ್ಕಿಂತ ವಿದ್ಯಾದಾನಕ್ಕಿಂತ ಮತ್ತೊಂದು ಶ್ರೇಷ್ಠ ದಾನವಿಲ್ಲ ಎಂದು ಬೆಟ್ಟದಹಳ್ಳಿ ಮಠದ ಶ್ರೀ ಚಂದ್ರಶೇಖರ ಮಹಾಸ್ವಾಮೀಜಿ ತಿಳಿಸಿದರು. ಗುಬ್ಬಿಪಟ್ಟಣದ ಸಾರ್ವಜನಿಕ ಆಸ್ಪತ್ರೆಯ ಮುಂಭಾಗದಲ್ಲಿ 37ನೇ ದಿನದ ದಾಸೋಹ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅನ್ನ ದಾಸೋಹವನ್ನು ನೀಡಿ ಮಾತನಾಡಿದ ಅವರು, ಪರಿಸರಕ್ಕಿಂತ ಮಿಗಿಲಾದದ್ದು ಯಾವುದೂ ಇಲ್ಲ. ಮಾನವನ ಆಧುನಿಕತೆ, ವಿಜ್ಞಾನ, ತಂತ್ರಜ್ಞಾನದ ಪರವಾಗಿ ಇಂದು ಪರಿಸರ ಹಾಳಾಗುತ್ತಿದೆ. ಇದರ ಹಿನ್ನೆಲೆಯಲ್ಲಿ ಇಂದು ಆಕ್ಸಿಜನ್ ಸಿಗದೆ ಆಕ್ಸಿಜನ್ ಬೆಡ್ಗಳನ್ನು ಹುಡುಕಿಕೊಂಡು ಹೋಗುವಂತಹ ಸ್ಥಿತಿ ನಿರ್ಮಾಣವಾಗಿರುವುದು ನಮ್ಮ ದುರಂತವಾಗಿದೆ. ಹಾಗಾಗಿ ನಮ್ಮ ಬದುಕನ್ನು ಉಳಿಸಿಕೊಳ್ಳಬೇಕು ಎಂದರೆ ಪರಿಸರವನ್ನು ಪ್ರತಿಯೊಬ್ಬರು ಉಳಿಸುವಂತಹ ಕೆಲಸವನ್ನು ಮಾಡಬೇಕು ಎಂದು ತಿಳಿಸಿದರು. ಅನ್ನದಾನಂ ಪರಂ ದಾನಂ ವಿದ್ಯಾದಾನ ವತಃಪರಂ ಅಂತೇಳಿ ಸಂಸ್ಕೃತದಲ್ಲೊಂದು ವಾಕ್ಯ ಇದೆ. ಅನ್ನದಾನ ವಿದ್ಯಾದಾನ ಇವೆರಡು ಶ್ರೇಷ್ಠವಾದ ದಾನಗಳಲ್ಲಿ ಶ್ರೇಷ್ಠವಾದ ಎಲ್ಲ ದಾನಗಳಿಗಿಂತಲೂ ಎರಡು ದಾನ ಅನ್ನದಾನ ಮತ್ತು ವಿದ್ಯಾದಾನ ಶ್ರೇಷ್ಠವಾಗಿರ್ತಕ್ಕಂಥವು. ಈ ಒಂದು ಸನ್ನಿವೇಶದಲ್ಲಿ ಏನು COVID-19 ಏನು ಸನ್ನಿವೇಶ ಇದೆ, ಈ ಸನ್ನಿವೇಶದಲ್ಲಿ ಅನ್ನದಾನ ಮಾಡ್ತಕ್ಕಂಥದ್ದು ಅತ್ಯಂತ ಶ್ರೇಷ್ಠವಾದ ಕೆಲಸ. ಅದನ್ನು ಮಾನ್ಯ ದಿಲೀಪ್ ಕುಮಾರ್ ಅವರು ಈ ಭಾಗಕ್ಕೆ ತುಮಕೂರು ಅದು ಗುಬ್ಬಿ ತಾಲೂಕಿನ ಭಾಗದಲ್ಲಿ ವಿಶೇಷವಾಗಿ ಅವರ ಕಾರ್ಯವನ್ನು ನಿರ್ವಹಿಸಿದ್ದಾರೆ. ಹಾಗೆ ದಂಡಾಧಿಕಾರಿಗಳು ಸಹಿತ ಅವ್ರು ಮಾತನಾಡಿದರು, ಕೋವಿಡ್ ಇನ್ನೂ ಮುಗಿದಿಲ್ಲ, ಎಲ್ಲರೂ ಜಾಗ್ರತೆಯನ್ನು ವಹಿಸ್ಕೋಬೇಕು, ಒಬ್ಬರಿಗೊಬ್ಬರು ಪರಸ್ಪರ ಅಂತರವನ್ನು ಕಾಪಾಡ್ಕೋಬೇಕು, ಜೊತೆಯೊಳಗೆ ಮಾಸ್ಕನ್ನು ಕಡ್ಡಾಯವಾಗಿ ಧರಿಸಬೇಕು, ಜೊತೆಯೊಳಗೆ ಎಲ್ಲರೂ ಸಹಿತ ಜಾಗೃತರಾಗಿ ಒಬ್ಬರಿಗೊಬ್ಬರಿಗೆ ಈ ಕರೋನಾ ರೋಗ ಹಂಟದಂತೆ ನೋಡ್ಕೊಳ್ಳೋವಂಥ ಜವಾಬ್ದಾರಿ ಇಡೀ ಎಲ್ಲ ಜನಗಳ ಕರ್ತವ್ಯ ಇರುತ್ತೆ. ಇದು ಒಬ್ಬರೊಬ್ಬರು ಸರ್ಕಾರ ಹೇಳುವಂಥದ್ದಲ್ಲ, ಅಥವಾ ಆರೋಗ್ಯ ಅಧಿಕಾರಿಗಳು ಹೇಳುವಂಥದ್ದಲ್ಲ, ತಾಲೂಕಿನ ಅಧಿಕಾರಿಗಳು ಜಿಲ್ಲಾಧಿಕಾರಿಗಳು ಹೇಳುವಂಥದ್ದಲ್ಲ. ಇದು ಇಡೀ ಮಾನವರೆಲ್ಲ ಪ್ರಯತ್ನ ಮಾಡಿ ಈ ಕೋವಿಡ್ ವಿರುದ್ಧ ಹೋರಾಡಬೇಕು. ಆಮೇಲೆ ಮುಖ್ಯವಾಗಿ ಶುರು ಮಾಡಿ ಏನಿಲ್ಲ, ರೋಗಿಗಳು ಬರ್ತಾ ಇದ್ದಾರೆ, ತಾಲೂಕು ರೋಗಿಗಳು ಶಿಫ್ಟ್ ಮಾಡೋದಿರ್ಬೋದು, ಮತ್ತು ಇಲ್ಲಿ ಬಂದಂಥ ರೋಗಿಗಳ ಊಟದ ವ್ಯವಸ್ಥೆ ಎಲ್ಲ ಮಾಡ್ತಾಯಿದ್ದೀವಿ. ಲಾಕ್ಡೌನ್ ಓಪನ್ ಆಗಿರೋದ್ರಿಂದ ಇವತ್ತು ಊಟದ ವ್ಯವಸ್ಥೆ ನಾವು ಇವತ್ತಿಗೆ ಕ್ಲೋಸ್ ಮಾಡ್ತೀವಿ. ಮತ್ತು ಆಂಬ್ಯುಲೆನ್ಸ್ ಸೇವೆ ಏನು ವಿದ್ಯಾಧಿಕಾರಿಗಳು ಮತ್ತು ತಾಲೂಕು ದಂಡಾಧಿಕಾರಿಗಳು ಏನು ಹೇಳ್ತಾರೆ ಅದರ ಮೇಲೆ ಅವ್ರು ಇನ್ನೂ ಕಂಟಿನ್ಯೂ ಮಾಡಬೇಕು ಅಂತ ಹೇಳಿದ್ದಾರೆ. ಇನ್ನೂ ಸ್ವಲ್ಪ ಕಮ್ಮಿ ಆಗಬೇಕಲ್ಲ ನೋಡ್ಕೊಂಬಿಟ್ಟು ಆಮೇಲೆ ನಾವು ಆಂಬ್ಯುಲೆನ್ಸ್ ಸೇವೆ ಅವರ ಡಿಸಿಷನ್ ಮೇಲೆ ಅವ್ರ ಡಿಸಿಷನಿಗೆ ಬಿಟ್ಟಿದ್ದು ಒಂಥರ ಖುಷಿ ಆಗ್ತದೆ. ಒಂದೇನು ಹೊಸರಿಗೆ ನಮ್ಗೆ ಆಯನ್ ಕೊಟ್ಟರು ಸಮಾಧಾನ ಮಾಡೋಕ್ಕಲ್ಲ. ಹೊಸ್ತು ಬಂದವರಿಗೆ ಏನು ರೋಗಿಗಳು ಬರ್ತಿದ್ರು, ಟೆಸ್ಟಿಂಗ್ ಆಗಿರ್ಬೋದು, ಅಲ್ಲಿ ಓಟ್ಗಳು ಊಟಕ್ಕೆ ಪರದಾಡ್ಸಿದ್ರು, ವ್ಯಾಕ್ಸಿನೇಷನ್ ಇರ್ಬೋದು, ಇಲ್ಲಿ ಟೆಸ್ಟ್ ಮಾಡ್ಸೋದ ಇರ್ಬೋದು, ಇದು ಅನುಕೂಲ ಆಗಿದೆ ಅಂತ ನಾನು ಭಾವಿಸ್ತೀನಿ. ಏನೋ ಒಂಥರ ದೇವ್ರ ಸೇವೆ ಮಾಡ್ದಂಗೆ ಅನಿಸ್ತೇನೆ. ಇದೇ ಸಂದರ್ಭದಲ್ಲಿ ವೈದ್ಯಾಧಿಕಾರಿ ದಿವಾಕರ್, ಪಟ್ಟಣ ಪಂಚಾಯಿತಿ ಸದಸ್ಯ ಕೃಷ್ಣಮೂರ್ತಿ, PLD ಬ್ಯಾಂಕಿನ ಅಧ್ಯಕ್ಷ ಪರಮಣ್ಣ, ಗ್ರಾಮ ಪಂಚಾಯಿತಿಯ ಸದಸ್ಯರುಗಳು, ದಿಲೀಪ್ ಕುಮಾರ್ ಅಭಿಮಾನಿ ಬಳಗ ಸೇರಿದಂತೆ ಇನ್ನಿತರರು ಕಾರ್ಯಕ್ರಮದಲ್ಲಿ ಹಾಜರಿದ್ದರು.